ಒಂದಾನೊಂದು ಕಾಲದಲ್ಲಿ ಕಡುವೆ ನಾಡಿನ ಹಳ್ಳಿ ಬಳಿ ದೊಡ್ಡ ಕಾಡಿತ್ತು. ಆ ಕಾಡಿನ ಅಂಚಿನಲ್ಲಿ ಒಂದು ಸಣ್ಣ ಬೀಜ ನೆಲದೊಳಗೆ ಬಿದ್ದಿತು. ನಾನು ಯಾವಾಗ ದೊಡ್ಡದಾಗುತ್ತೀನೋ ಎಂದು ಅದು ಪ್ರತಿದಿನ ಕುಡಿಕೊಳ್ಳುತ್ತಿತ್ತು. ಒಂದು ದಿನ ಮಳೆ ಬಂದು ಆ ಬೀಜಕ್ಕೆ ತಂಪಾದ ನೀರು ತಾಕಿತು. ಸೂರ್ಯನು ಮೃದುವಾಗಿ ಬೆಳಗುತ್ತಿದ್ದ. ದಿನಗಳು ಕಳೆಯುತ್ತಾ ಬೀಜಕ್ಕೆ ಚಿಕ್ಕ ಮೊಳೆ ಬಂತು. ಹೌದು, ನಾನು ಬೆಳೆಯುತ್ತಾ ಇದ್ದೀನಿ ಎಂದು ಅದು ಸಂತೋಷಪಟ್ಟಿತು. ಆದ್ರೆ ಒಂದು ಸಣ್ಣ ಮಿಂಚು ಮಳೆ ಬಂದು ಗಾಳಿ ಜೋರಾಗಿ ಬೀಸಿತು. ಚಿಗುರು ನಡುಗಿತು. ನಾನು ಮುರಿದೇ ಹೋಗ್ತೀನೋ ಎಂದು ಚಿಕ್ಕ ಗಿಡ ಹೆದರಿ ಕಣ್ಣೀರು ಹಾಕಿತು. ಅಷ್ಟರಲ್ಲಿ ಪಕ್ಕದಲ್ಲಿ ನಿಂತಿದ್ದ ದೊಡ್ಡ ಮರ ಕೇಳಿತು, ಹೇ ಚಿಕ್ಕ ಗಿಡ, ಹೆದರಬೇಡ, ಎಲ್ಲರೂ ಗಾಳಿಯನ್ನೇ ಎದುರಿಸಿ ಬಲಿಷ್ಠರಾಗ್ತಾರೆ. ಅದನ್ನು ಕೇಳಿ ಚಿಗುರು ಧೈರ್ಯದಿಂದ ತಲೆ ಎತ್ತಿತು. ಗಾಳಿ ನಿಂತ ನಂತರ ಮತ್ತೆ ಸ್ಟ್ರೈಟ್ ಆಗಿ ನಿಂತಿತು. ದಿನಗಳು ತಿಂಗಳುಗಳು ಕಳೆದವು. ಆ ಚಿಕ್ಕ ಗಿಡ ದೊಡ್ಡದಾಗುತ್ತಾ ಕೊನೆಯಲ್ಲಿ ಎಲ್ಲರಿಗೂ ನೆರಳನ್ನು ಕೊಡುವ ಸುಂದರ ಮರವಾಗಿ ಬೆಳೆದಿತು. ಒಂದು ದಿನ ಹೊಸ ಸಣ್ಣ ಚಿಗುರು ಅದಕ್ಕೆ ಕೇಳಿತು, ನೀನು ಹೇಗೆ ಇಷ್ಟು ಬಲಿಷ್ಠನಾಗಿ ಬೆಳೆಯಲಿದ್ದೀಯಾ? ಮರ ಮುದ್ದಾಗಿ ನಗುತ್ತಾ ಹೇಳಿತು, ಗಾಳಿ ಬಂದಾಗ ಹೆದರದೆ ನಿಂತದ್ದರಿಂದ.